ಉಡಾಡ್ತಾ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೋಡಿ ಭಾಳ ಜನ ಕೇಳ್ತಾರೆ, ಮರಿ ಹುಟ್ಟಿ ಎಷ್ಟು ದಿನಕ್ಕೆ ಮೇವು ಕೊಡ್ತೀರಾ, ಸೊಪ್ಪು ಕೊಡ್ತೀರಾ ನಿಮ್ಮ ಮೇಕೆ ಮರಿಗೆ ಅಂತ ಹೇಳ್ಬಿಟ್ಟು. ನಾವಂತೂ 15 ದಿವಸದಲ್ಲಿ ಕಟ್ಬಿಡ್ತೀವಿ. ಈ ಥರ ಅದು ತಿನ್ನತ್ತೆ ಇಲ್ಲ ಗೊತ್ತಿಲ್ಲ, ಆದ್ರೂ ಸುಮ್ಮನೆ ಹಿಂಗೆ ಕಟ್ಟಿರ್ತೀವಿ. ಅದು ಸುಮ್ಮನೆ ಬಾಯಿ ಅಲ್ಲಿ ಹೋಗ್ಬಿಟ್ಟು ನೋಡಿಕೊಂಡು ವಾಸನೆಗೆ. ಅದು ರೇಷ್ಮೆ ಸೊಪ್ಪು, ಅದರಲ್ಲಿ ಸ್ವಲ್ಪ ಹಾಲಿನ ಪ್ರಮಾಣ ಜಾಸ್ತಿ ಇರುತ್ತೆ, ಅದಕ್ಕಾಗಿ ಕಟ್ಟಿರ್ತೀವಿ. ಸುಮ್ಮನೆ ಆಟ ಆಡಿಕೊಂಡು ಹಿಂಗೆ ಸ್ವಲ್ಪ ದಿನ ರೂಢಿ ಬೀಳಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಬಿಟ್ಟರೆ ಏನಿಲ್ಲ. ನೋಡಿ ಇದೇ ಥರ ಸ್ಟಾರ್ಟ್ ಮಾಡ್ಬೋದು. ಅಲ್ಲಿ ನೋಡಿ ತಿನ್ನೋಕ್ಕೆ ಟ್ರೈ ಮಾಡ್ತಿದೆ.